ನಮಸ್ಕಾರ ಸ್ನೇಹಿತರೆ, ಫಸ್ಟ್ ಚಾಪ್ಟರ್ ಮುಗೀತು ನಮ್ಮ ಟೂರ್ನಮೆಂಟ್. ಈಗ ಸೆಕೆಂಡ್ ಚಾಪ್ಟರ್ ಸ್ಟಾರ್ಟ್ ಆಗಿದೆ. ಎರಡನೇ ವಾರ ಈಗ ಈ ವಾರದಲ್ಲಿ ಫೈನಲ್ಸ್ ಮತ್ತು ಸೆಮಿಫೈನಲ್ಸ್ ನಡೀತಾ ಇದೆ. ಫಸ್ಟ್ ಈಗ ಕ್ರಿಕೆಟ್ ಸ್ಟಾರ್ಟ್ ಆಗುತ್ತೆ, ಅದಾದ್ಮೇಲೆ ಬ್ಯಾಡ್ಮಿಂಟನ್ ಸ್ಟಾರ್ಟ್ ಆಗುತ್ತೆ. ಬನ್ನಿ ನೋಡೋಣ ಫಸ್ಟ್ ಮ್ಯಾಚ್ ನಮ್ಮದು. ನೋಡಿ, ಎಲ್ಲ ರೆಡಿ ಆಗಿದ್ದಾರೆ, ಅಪೋನೆಂಟ್ ಇದ್ದಾರೆ ಈಚೆ. ನೋಡಿ, ನಮ್ಮ ಇಬ್ಬರು ಸ್ಟಾರ್ ಪ್ಲೇಯರ್ಸ್ ಇಲ್ಲಿ ರೆಡಿ ಆಗಿದ್ದಾರೆ, ತುಂಬ ಗೇಮ್ ಪ್ಲ್ಯಾನ್ ಎಲ್ಲ ಮಾಡ್ತಾ ಇದ್ದಾರೆ. ನೋಡೋಣ ಫಸ್ಟ್ ಮ್ಯಾಚ್ ನಮ್ದೇ ಆಗಿರೋದ್ರಿಂದ ಹೇಗೆ ಆಡ್ತಾರೆ ನನ್ನ. ನಮಸ್ಕಾರ ಸ್ನೇಹಿತರೆ, ನಮ್ಮ ಒಂದು ಫೈನಲ್ಸ್ ಈಗ ಸ್ಟಾರ್ಟ್ ಆಗುತ್ತೆ. ಲೀಗ್ ಮ್ಯಾಚ್ ಮುಗಿದಿದೆ, ಎರಡು ಟೀಮ್ ಈಗ ಫೈನಲ್ಸ್ಗೆ ರೆಡಿ ಆಗಿದೆ. ಒಂದು ಅಭಿಮನ್ಯು, ಇನ್ನೊಂದು ದ್ರೋಣ. ಇದು ಈ ಕುರುಕ್ಷೇತ್ರ ಯುದ್ಧ ಅಂತ ಅನ್ನೋದನ್ನ ನೋಡ್ಬೋದು. ಅಭಿಮನ್ಯು ಚಕ್ರವ್ಯೂಹದೊಳಗೆ ಪ್ರವೇಶ ಪಡೆದಿದೆ. ಈಗ ಅಭಿಮನ್ಯುವನ್ನ ಎದುರಿಸಲಿಕ್ಕೆ ದ್ರೋಣ ರೆಡಿ ಅನ್ನೋ ಟೀಮ್ ರೆಡಿ ಆಗಿದೆ. ಬನ್ನಿ, ಅವರ ಕ್ಯಾಪ್ಟನ್ಸ್ ಇದೆ, ಬನ್ನಿ ಮಾತಾಡ್ಸೋಣ. ಮೊದಲಿಗೆ ನಮ್ಮ ಎಲಿಮಿನೇಟರ್ ಅಲ್ಲಿ ಒಂದು ರೋಚಕ ಪಂದ್ಯಾವಳಿಯಲ್ಲಿ ಗೆದ್ದು ಬೀಗಿದಂತಹ ದ್ರೋಣ ತಂಡದ ಕ್ಯಾಪ್ಟನ್ ನಮ್ಮ ಜೊತೆ ಇದ್ದಾರೆ. ಫೈನಲ್ಸ್ಗೆ ಏನು ಎಂಟ್ರಿ ಆಗಿದ ಎಲಿಮಿನೇಟರ್ ಅಲ್ಲಿ ಸೋತಂತ ನೀವು ಕಮ್ ಬ್ಯಾಕ್ ಮಾಡಿದ್ದು ಎಷ್ಟು, ಯಾವ ತರ, ಅದಕ್ಕೆ ಯಾವ ತರ ಸ್ಟ್ರಾಟಜಿ ಪ್ಲಾನ್ ಮಾಡಿದ್ರಿ? ತುಂಬಾ ಚೆನ್ನಾಗಿ ಆಡಿದ್ರು ಆಕ್ಚುಲಿ, ತುಂಬಾನೇ ಎವ್ರಿ ಒನ್ ಪ್ಲೇಡ್ ವೆಲ್ ಆಕ್ಚುಲಿ. ಪ್ರತಿಯೊಬ್ರು ಸಹ ಚೆನ್ನಾಗಿ ಆಡಿದ್ದಾರೆ. ನಮ್ದು ತುಂಬಾ ಕ್ರೂಷಲ್ ಕ್ಯಾಚಸ್ ಇತ್ತು ತುಂಬಾ, ಅದು ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಮೋರ್ ಓವರ್ ದಟ್ ಬೌಲಿಂಗ್, ಸೊ ದೇವ್ ಪ್ಲೇಡ್ ವೆರಿ ವೆಲ್ ಆಕ್ಚುಲಿ. ಬಿಕಾಸ್ ಆಫ್ ದಟ್ ಓನ್ಲಿ ವಿರ್ ಹಿಯರ್. ಸೊ ಸೇಮ್ ದೇರ್ ಆರ್ ನೋ ಸ್ಟ್ರಾಟಜೀಸ್, ನಾವು ಸೇಮ್ ಅದೇ ತರನೇ ಪ್ಲೇ ಮಾಡೋಣ ಅಂತ ಇದೀವಿ. ಸೊ ಸೇಮ್ ಸ್ಟ್ರೆಂತ್, ಸೇಮ್ ಮ್ಯಾಚ್. ಎದುರಲ್ಲಿ ತಂಡ ನೋಡ್ಬೋದು, ಬ್ಯಾಟಿಂಗು ಚೆನ್ನಾಗಿದೆ, ಬೌಲಿಂಗು ಚೆನ್ನಾಗಿದೆ. ಅವರನ್ನ ಎದುರಿಸಲಿಕ್ಕೆ ಸ್ಪೆಷಲ್ ಆಗಿ ಸ್ಪೆಷಲ್ ಟಾಸ್ಕ್ ಏನಾದ್ರು ಇದೆಯಾ? ಇಲ್ಲ, ನಮ್ಮ ಹತ್ರನೂ ಸ್ಪೆಷಲ್ ಆಗಿ ಬೌಲರ್ಸ್ ಇದಾರೆ, ಸ್ಪೆಷಲ್ ಆಗಿ ಬ್ಯಾಟ್ಸ್ಮನ್ ಇದಾರೆ. ಸೊ ಐ ಥಿಂಕ್ ಅವರಿಗೆ ಇವರಿಗೆ ಸರಿ ಸಾಟ ಇದೆ ಅಂತ ಅನ್ಕೊಳ್ತೀನಿ. ಥ್ಯಾಂಕ್ ಯು ಸೋ ಮಚ್. ಈಗ ನಮ್ಮ ನಮ್ಮ ಸ್ಟಾರ್ ಪ್ಲೇಯರ್ ಅಂತಾನೆ ಹೇಳ್ಬೋದು ಅಭಿಮನ್ಯು ತಂಡ. ಮೊದ್ಲಿಂದಾನು ಎಲ್ಲ ಗೇಮ್ಸ್ ಅಲ್ಲೂ ಡಾಮಿನೇಟ್ ಮಾಡ್ಕೊಂಡು ಬರ್ತಾ ಇದೆ. ಆ ಒಂದು ತಂಡದ ಒಂದು ಕ್ಯಾಪ್ಟನ್ ಆದಂತಹ ಪ್ರಕಾಶ್ ಅವರು ನಮ್ಮ ಜೊತೆ ಇದ್ದಾರೆ. ಸೋಲಿಲ್ಲದ ಸರದಾರ ಅಂತ ನಿಮ್ಮನ್ನ ಕರಿಬಹುದು. ಇದನ್ನ ನೀವು ಒಪ್ಕೊಳ್ಳೋಕೆ ಈ ಮ್ಯಾಚ್ ಗೆಲ್ತೀರಾ ಅನ್ನೋದು ಮೊದಲ ಪ್ರಶ್ನೆ. ಎಸ್, ಹೋಪ್ಫುಲಿ ವಿ ವಿಲ್ ವಿನ್. ಸೊ ದರ್ ಇಸ್ ನೋ ಚೇಂಜಸ್ ಇನ್ ಮೈ ಟೀಮ್, ಸೇಮ್ ಟೀಮ್ ವಿ ವಿಲ್ ಪ್ಲೇ. ಸೊ ದರ್ ಇಸ್ ವೆರಿ ಹೈ ಕಾನ್ಫಿಡೆನ್ಸ್ ಆಫ್ಟರ್ ತ್ರೀ ಸಕ್ಸೆಸಿವ್ ವಿನ್ಸ್. ಸೊ ಹೋಪ್ಫುಲಿ ವಿ ಆರ್ ಹೋಪಿಂಗ್ ದಟ್ ವಿ ವಿಲ್ ವಿನ್ ದಿಸ್ ಗೇಮ್. ಆಸ್ ಯು ಆರ್ ಗೋಯಿಂಗ್ ಟು ಲಿಫ್ಟ್ ದ ಕಪ್? ಎಸ್, ಡೆಫಿನೆಟ್ಲಿ ಡೆಫಿನೆಟ್ಲಿ. ಕಂಪೇರ್ ಟು ಐಪಿಎಲ್, ಯು ಆರ್ ವಿಚ್ ಟೀಮ್? ಸೊ ಐ ಆಮ್ ಆಲ್ವೇಸ್ ಆರ್ಸಿಬಿ. ಈ ಸಲ ಕಪ್ ನಮ್ದೇ. Once more.
ಹಾಯ್ ಹಾಯ್ ಬನ್ನಿ ಬನ್ನಿ, ಎಲ್ಲ ಊಟ ಮಾಡ್ಯಾರಂತೆ. ಒಳ್ಳೊಳ್ಳೆ ಮಾಂಸ ಮಟನ್ ಚಿಕನ್ ಎಲ್ಲ ಬಾರಿಸಿ ಹಾಕಿದ್ದಾರೆ. ಯಾರು ಸಂಕೋಚ ಪಡದೆ ಸರಿಯಾಗಿ ಬಾರಿಸ್ಬೇಕು. ಅಲ್ಲ, ಬೇರೆ ಟೀಮ್ ಅವರು ಅಲ್ಲೇ ಆಡ್ತಿದ್ದಾರೆ, ನಾವ್ ಈಗ ಸೋಕರು ಅಂತ ಬೇರೆ ಭಾವ ನಮಗಿಲ್ಲ. ನಾವ್ ಇಲ್ಲಿ ಬ್ಯಾಟಿಂಗ್ ಚೆನ್ನಾಗಿ ಮಾಡ್ತೀವಿ, ದೇವರು ನಮ್ಗೆ ನಮ್ ಮನ್ಸು ಒಳ್ಳೇದ್ ಮಾಡಿದ್ರೆ ದೇವ್ರು. ಈ ಗೇಮ್ಸ್ ಎಲ್ಲ ಯಾಕೆ ಬೇಕು ನಮ್ಗೆ, ಏನಂತೀರಾ? ಒಳ್ಳೆ ಊಟ ಮಾಡ್ಕೊಂಡು ಚಲೋ ರೈಟ್ ಹೋಗಿ ಒಳ್ಳೆ ನಿದ್ದೆ ಮಾಡಿದ್ರೆ ಒಮ್ಮತ್ತಾಗಿರುತ್ತೆ. ಬನ್ನಿ ಬರೋಣ, ಬನ್ನಿ. ನಮಸ್ಕಾರ, ಇದು ಏನಣ್ಣ? ಏನಣ್ಣ? ರುಮಾಲ್ ರೊಟ್ಟಿ. ರುಮಾಲ್ ರೊಟ್ಟಿ ರುಮಾಲಿ ತರ ಆಡ್ಲಿ ಅಂತನಾ? ಹಾಕಿ ಇನ್ನೊಂದು ಹಾಕಿ ನೋಡೋಣ. ಅಂತ ಬಂದವರ ನಾವು ಯಾವತ್ತು ಹಿಂದೆ ಹೋಗಲ್ಲ. ಇದು ಏನ್ ಹಾಕಿದೀರಾ? ಕಲರ್ ಕಲರ್ ಆಗಿ ಗಮ್ಮತ್ ಆಗೈತೆ. ಇದೆಂತದು? ಚಿಕನ್. ಚಿಕನ್? ಚಿಕನ್. ಓ ಸೂಪರ್. ಬೇಕ ಒನ್ ಮೋರ್? ಒನ್ ಮೋರ್ ಅನ್ಬೇಕಾಟಾಪಟ. ಇದೆಂತದನ್ನ? ವೆಜ್. ಇದು? ಅಯ್ಯೋ ವೆಜ್ ತಿಂದ್ರೆ ನಮ್ಮ ಮನೇಲಿ ಬೈತಾರೆ ಮಾರ. ಬೇಡ ವೆಜ್ ಬೇಡ. ಇದೆಂತದು? ಓ ಚಿಕನ್ ಹಾಕಿ ಹಾಕಿ ಇನ್ನೊಂದ್ ಪೀಸ್ ಹಾಕಿ. ಮಟನ್ ಇಲ್ಲಿ ಮಟನ್. ಇದು ಬಿರಿಯಾನಿ ಸದ್ಯಕ್ಕೆ ಈಗ ರೈಸ್ ತಿಂದ್ರೆ ಮತ್ತೆ ತಿನ್ನಕ್ ಆಗಲ್ಲ. ಬಿರಿಯಾನಿನ? ಓಕೆ. ಮೊಸರು? ಮೊಸರು ಬೇಡ. ಇದು ಸಲಾಡ್ ಬೇಕು, ಎನರ್ಜಿ ಬರುತ್ತೆ. ಮತ್ತೆ ಈ ಕಡೆ, ಈ ಕಡೆ ವೆಜ್. ವೆಜ್ ಸವಾಸ ಬೇಡ ನಮಗೆ. ಇದೇನಣ್ಣ? ಪನ್ನೀರು. ಪನ್ನೀರು ಓಕೆ ಸೂಪರ್. ಹೈ ಪ್ರೋಟೀನ್, ಪ್ರೋಟೀನ್ ಯಾರು ಕಮ್ಮಿ ಇದೆಯಾ ಬಂದು ಪನ್ನೀರ್ ತಿನ್ನಿ. ಇದು ಗೋಬಿ. ಇದು ವೈಟ್ ರೈಸ್. ಇದು ರಸಮ್. ಇದು ಪಾಪಾಡು. ಇದು ಕರ್ಡ್ ರೈಸ್. ಲಾಸ್ಟ್ ಅಲ್ಲಿ ಒಂದು ಕರ್ಡ್ ರೈಸ್ ಹಿಡಿದ್ಬಿಟ್ರೆ ಸಕಲ ಜಾಮು. ಓ ತಿಂತ ಇದ್ರೆ ಒನ್ ಮೋರ್, ಒನ್ ಮೋರ್ ಅನ್ಬೇಕು. ಬಾರಿಸಿ ಬಾರಿಸಿ ಚೆನ್ನಾಗಿ ಬನ್ನಿ. ಈಗ ಒಬ್ಬೊಬ್ಬರನ್ನ ಮಾತಾಡ್ಸೋಣ ಬನ್ನಿ. ಇಲ್ಲಿ ನಮ್ಮ ಮಂಜಣ್ಣ ಅವರು ಇದಾರೆ. ಓ ಸರಿಯಾಗಿ ಬ್ಯಾಟಿಂಗ್ ಮಾಡ್ತಾ ಇದಾರೆ ಮಂಜಣ್ಣರು. ಭಾರತಕ್ಕೆ ಇರೋದು ಮೂರು ಬಣ್ಣ, ಕರ್ನಾಟಕಕ್ಕೆ ಇರೋದು ಎರಡು ಬಣ್ಣ, ನನಗೆ ಇರೋದು ಒಬ್ಬನೇ ಅಣ್ಣ, ನಮ್ ಮಂಜಣ್ಣ. ಸಾರಿ ಸಾರಿ, ನಾವು ಇಲ್ಲಿ ಕೊಟ್ಟಿರೋ ಟೇಸ್ಟ್ಗೆ ಹೆಸರುಗಳೆಲ್ಲ ಮರ್ತಾಗ್ತಾ ಇದೀವಿ. ನಮ್ಮ ಆನಂದ್ ಅಣ್ಣ ಬಂದ್ಬಿಟ್ಟು ಸರಿಯಾಗಿ ಬ್ಯಾಟಿಂಗ್ ಮಾಡ್ತಾವ್ರೆ. ಆಗ್ಲೇ ಬ್ಯಾಡ್ಮಿಂಟನ್ ಅಲ್ಲಿ ಹೊಡಿರಿ ಅಲ್ಲಿ ಹೊಡಿತಾರೆ. ಇಲ್ಲಿ ಸಿಕ್ಸ್ ಓವರ್ ಹೊಡಿತಾ ಇದಾರೆ. ಸ್ಟಾರ್ಟ್ ಮಾಡ್ತಾ ಇದ್ರೆ ಸಿಂಗಲ್ ಅದು ಹೋಗುತ್ತೆ ಎಲ್ಲ. ಇನ್ನು ಎಷ್ಟು ಸಲ ಊಟ ಮಾಡಿ? ನಾಲ್ಕು ರೌಂಡ್. ಇಲ್ಲ ನಾ ಇಲ್ಲ, ಐದು ರೌಂಡ್ ಆದ್ರೂ ಮಾಡಬಹುದು. ಆನಂದ್ ಆನಂದ್, ನಿನ್ನ ಕೈ ಮುಗಿದು ಕೇಳ್ಕೊತೀನಿ, ಕಾಲೇ ಬಿದ್ದು ಕೇಳ್ಕೊತೀನಿ. ಅಭಯಾರಣ್ಯ ಉಳಿಸು, ಪ್ರಾಣಿಗಳನ್ನ ಉಳಿಸು, ಬೆವರ್ಸಿ ಮುಂಡೆ ಮಕ್ಕಳ. ಏನ್ರಯ್ಯ ನಿಮ್ ಹಿಂಸೆ, ನಿಮ್ದು ಏನ್ ಹಿಂಗ್ ಹಿಂಸೆ ಕೊಡ್ತೀರಾ ಅಂತ? ನಿಮ್ಗೊಂಚೂರ್ ಮಾನ ಮರ್ಯಾದೆ ಇಲ್ವಾ ಬೆವರ್ಸಿ? ನಮಸ್ಕಾರ ಸ್ನೇಹಿತರೆ, ವೆಲ್ಕಮ್ ಬ್ಯಾಕ್. ಕ್ರಿಕೆಟ್ ಮುಗೀತು, ಈಗ ಬ್ಯಾಡ್ಮಿಂಟನ್ ಸ್ಟಾರ್ಟ್ ಆಗಿದೆ. ಬ್ಯಾಡ್ಮಿಂಟನ್ ಸೆಮಿಫೈನಲ್ ಫೈನಲ್ಸ್ ನಡೀತಾ ಇದೆ. ಕಮೆಂಟ್ರಿಗೋಸ್ಕರ ನಮ್ಮ ಕಿಚ್ಚ ಕಾರ್ತಿಕ್ ಅವರು ಬರ್ತಾ ಇದಾರೆ ಇನ್ನೇನು ಕೆಲವೇ ಕ್ಷಣಗಳಲ್ಲಿ. ಅವ್ರ ಜೊತೆ ಇನ್ನು ಅವರ ಟೀಮ್ ಬರ್ತಾ ಇದೆ. ಈಗ ನಮ್ ಜೊತೆಗೆ ನಮ್ಮ ಕಮೆಂಟ್ರಿ ವೀಕ್ಷಕ ವಿವರಣೆಗೆ ನಮ್ಮ ಕಿಚ್ಚ ಕಾರ್ತಿಕ್ ಅವರು ರೆಡಿ ಆಗಿದ್ದಾರೆ. ಅವರಿಗೆ ಒಂದು ಮೈಕನ್ನು ಕೊಡ್ತಾ ಇದ್ದೀನಿ. ಹಲೋ ಹಲೋ, ಇನ್ಫೋಮ್ಯಾಪ್ ಚಾಂಪಿಯನ್ಶಿಪ್ ನ ಕೊನೆಯ ದಿನದ ಆಟ ಅಷ್ಟ ಪ್ರಾರಂಭವಾಗಿದೆ ಇವಾಗ. ಪ್ರಕಾಶ್ ಅವರ ಆಟ. ಓ ಬಾಲ್ ಔಟ್! ಈ ಒಂದು ಪಂದ್ಯಾಟದಲ್ಲಿ ಪ್ರಕಾಶ್ ಅವರು ಜಯಗಳಿಸಲಾಗಿದ್ದಾರೆ. ವಿಭಾಗದಲ್ಲಿ ದೇವಿಕಾ ಹಾಗೂ ಕವಿತಾ ಅವರ ರೋಚಕ ಪಂದ್ಯಾಟ. ಮಾಡುವಿಲ್ಲವೇ ಮಾಡಿ, ಗೆದ್ದವರಿಗೆ ಗೆದ್ದವರಿಗೆ ಕೋಟಿ, ಸೋತವರಿಗೆ ಆಡಿದ ಸ್ಫೂರ್ತಿ. ಇದನ್ನು ಇನ್ಫೋಮ್ಯಾಪ್ ಗೌರವಿಸಲೇಬೇಕು. ಕಿಚ್ಚ ಸುದೀಪ್ ಅವರು ಬಿಗ್ ಬಾಸ್ ಅಲ್ಲಿ ಹೇಳುದಾದ್ರೆ, ಹೀರೋ ಅವರೇ, ಪ್ರಕಾಶ್ ಅವರೇ, ಅಭಿ ಅವರೇ, ದಿಲೀಪ್ ಅವರೇ, ಚೆನ್ನಾಗಿ ಆಡ್ತಾ ಇದ್ರಿ, ಫೈನಲ್ ತನಕ ಬಂದಿದ್ರಿ, ವಿನ್ ಆಗಿ ಅಂತ ಹೇಳೋದೇ ನನ್ನ ಆಶಯ. ಈ ಒಂದು ಕಿಚ್ಚ ಚಪ್ಪಾಳೆ ಯಾರಿಗೆ ಸಿಗುತ್ತೆ ಅಂತ ನೋಡೋಣ. ಈ ಒಂದು ಗ್ರ್ಯಾಂಡ್ ಫಿನ್ ಆಟವು ಕನ್ನಡ ಚಲನಚಿತ್ರದ ಪಂಕಜ್ ಆತರ ಕ್ರಿಕೆಟ್ ಆಡಿದ್ರೆ ಇಲ್ಲಿ ನಮ್ಮ ಎಚ್ ಎಸ್ ಆರ್ ಅಲ್ಲಿ ದಿಲೀಪ್ ಅವರು ಬ್ಯಾಡ್ಮಿಂಟನ್ ಆಡ್ತಾ ಇದ್ದಾರೆ. ಈ ಮ್ಯಾಚ್ ಎಲ್ಲಾದ್ರೂ ವಿನ್ ಆದ್ರೆ ದಿಲೀಪ್ ಅವರು ಒಂದು ಕಾಲನ್ನು ದೇಣಿಗೆ ಕೊಡುವುದಾಗಿ ಇವರು ಹೇಳಿದ್ದಾರೆ. ಇದೊಂದು ಅತ್ಯುತ್ತಮವಾದ ಮ್ಯಾಚ್ ಆಗ್ತಾ ಇದೆ ಬಾರಿ. ಇನ್ಫೋಮ್ಯಾಪ್ ಚಾಂಪಿಯನ್ಶಿಪ್ ನ 2024 ನ ನಾವೀಗ ಫೈನಲ್ ಹಂತದಲ್ಲಿ ಇದ್ದೇವೆ. ಅದುವೇ ನಮ್ಮ ಬ್ಯಾಡ್ಮಿಂಟನ್. ಈ ಒಂದು ಪಂದ್ಯಾಟದಲ್ಲಿ ದಿಲೀಪ್ ಮತ್ತು ಅಭಿ ಅವರ ತಂಡ ಆದ್ರೆ ಎದುರಾಳಿಯಲ್ಲಿ ಬೀರು ಮತ್ತೆ ಪ್ರಕಾಶ್ ಅವರು ಸಹ ಇದ್ದಾರೆ. ಬ್ಯಾಡ್ಮಿಂಟನ್ 2024 ನ ವಿನ್ನರ್ ಆಗಿ ಹೊರಹೋಗ್ತಾ ಇದ್ದಾರೆ ಬೀರು ಮತ್ತೆ ಪ್ರಕಾಶ್ ಅವರು. ಇವರಿಗೆ ಕಿಚ್ಚ ಕಡೆಯಿಂದ ಧನ್ಯವಾದ ಹೇಳ್ತಾ ಇದ್ದೇನೆ. ಇಷ್ಟೊತ್ತು ನೀವು ಮಾತನಾಡಿದ್ದು ನಾನು ಕಾರ್ತಿಕ್ ಕುಂದರ್ ಜೊತೆ. ಮುಂದಿನ ವಿಡಿಯೋಲಿ ಸಿಗ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಆಗಿದ್ದಾಯ್ತು ಅನ್ನೋಂಗೆ ಈಗ ಆ ಕಾರ್ಡಕ್ಕೆ ಹೊಸ ಪ್ಲೇಯರ್ ಆಗಮನ.